ನಮಸ್ಕಾರ ಗೆಳೆಯರೇ, ಗೀತಪ್ರಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಶುದ್ಧವಾದ ಹಾಗೆ ಮರಳಾದ ತುಪ್ಪನ ಮನೆಯಲ್ಲೇ ಯಾವ ರೀತಿ ಕಾಯಿಸೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ, ಪೂರ್ತಿ ನೋಡಿ. ಇದರಲ್ಲಿ ಕೀ ಇಂಗ್ರೀಡಿಯೆಂಟ್ ಕೂಡ ಹೇಳಿದ್ದೇನೆ, ಅದನ್ನ ಹಾಕೋದ್ರಿಂದ ತುಪ್ಪ ಮರಳಾಗಿ ತುಂಬ ಘಮಘಮ ಪರಿಮಳ ಬೀರುತ್ತೆ. ಅದು ಯಾವುದು ಅಂತ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಫುಲ್ ನೋಡಬೇಕಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಈಗ ನೋಡ್ತಾ ಇರ್ಬೋದು, ನಾನು 1 ಕೆಜಿಯಷ್ಟು ಬೆಣ್ಣೆ ತೊಗೊಂಡಿದ್ದೇನೆ. ಈ ಬೆಣ್ಣೆನ ನಾನು ಮನೆಯಲ್ಲಿನೇ ತಯಾರು ಮಾಡ್ಕೊಂಡಿರೋದು. ತಗೊಂಡಿರೋ ಹಾಲಿನಿಂದನೇ ಕೆನೆ ತೆಗೆದುಬಿಟ್ಟು ಅದರಲ್ಲಿನೇ ಇಷ್ಟೊಂದು ತುಪ್ಪ ಮಾಡ್ಕೊಂಡಿರೋದು. ಈಗ ಸಣ್ಣ ಉರಿಯಲ್ಲಿ ಇದನ್ನು ಕಾಯಿಸಲಿಕ್ಕೆ ಶುರು ಮಾಡ್ತಾ ಇದ್ದೇನೆ. ಒಂದು ಅಗಲವಾದ ಪಾತ್ರೆಯಲ್ಲಿ ಬೆಣ್ಣೆ ಹಾಕಿಬಿಟ್ಟು ಇದನ್ನು ಕಾಯಲಿಕ್ಕಿಟ್ಟಿದ್ದೇನೆ. ಇದನ್ನು ಸಣ್ಣ ಉರಿಯಲ್ಲೇ ಕಾಯಿಸ್ತಾ ಹೋಗೋಣ. ತುಂಬ ಜೋರಾಗಿ ಉರಿ ಇಟ್ಟರೆ ತುಪ್ಪ ಸೀದೋಗ್ಬಿಡುತ್ತೆ, ಆಗ ಅದ್ರದ್ದು ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಮೊದಲಿಗೆ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕೋದ್ರಿಂದ ತುಪ್ಪ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ 1 ಟೀಸ್ಪೂನಿನಷ್ಟು ಖಾರದ ಪುಡಿ ಕೂಡ ಹಾಕ್ತಾ ಇದ್ದೇನೆ. ಖಾರದ ಪುಡಿ ಹಾಕೋದ್ರಿಂದ ತುಪ್ಪ ತಡ್ತಾ ಬರುತ್ತೆ, ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಕೆಂಪಾಗಿ ಬರುತ್ತೆ ತುಪ್ಪ. ಬೇಕಾದರೆ ಅರಿಶಿನ ಪುಡಿ ಕೂಡ ಸೇರಿಸ್ಕೋಬೋದು ಸ್ವಲ್ಪ. ಹಾಗೆ ಸ್ವಲ್ಪ ಮೆಂತ್ಯಕಾಳು ಕೂಡ ಹಾಕ್ತಾ ಇದ್ದೇನೆ. ಏಲಕ್ಕಿ ಲವಂಗನ ಕುಟ್ಟಿಟ್ಟಿರೋದನ್ನ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದನ್ನೆಲ್ಲ ಹಾಕೋದ್ರಿಂದ ತುಪ್ಪ ಘಮಘಮ ಪರಿಮಳ ಬರುತ್ತೆ. ಹಾಗೆ ನೋಡ್ತಾ ಇರ್ಬೋದು ನಿಧಾನಕ್ಕೆ ಇದು ಕರಗ್ತಾ ಇದೆ. ಇದೇ ಮೊದಲು ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ, ಆಗ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ನೋಟಿಫಿಕೇಷನ್ ಸಿಗುತ್ತೆ. ಈಗ ತುಪ್ಪ ಎಲ್ಲ ಕರಗಿದೆ ಆಲ್ಮೋಸ್ಟು. ಈಗ ನೋಡ್ತಾ ಇರ್ಬೋದು ನೀವು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನಿಧಾನಕ್ಕೆ. ಇದರದ್ದು ನೊರೆ ನೊರೆ ಥರ ಬರ್ತಾ ಹೋಗುತ್ತೆ ಮೇಲೆ ಫಸ್ಟಿಗೆ. ಹಾಗೆ ಸ್ಪೂನ್ ತೊಗೊಂಡು ಇದನ್ನು ಸ್ವಲ್ಪ ಕೈಯಾಡ್ತಾ ಇರಬೇಕು, ಇಲ್ಲ ತಳ ಒತ್ತೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಕೈಯಾಡ್ತಾ ಇರೋಣ. ಇದು ನಿಧಾನಕ್ಕೆ ತುಪ್ಪ ಸಪ್ರೇಟ್ ಆಗಲಿಕ್ಕೆ ಶುರು ಆಗುತ್ತೆ. ಅದು ವೇಸ್ಟ್ ಇರುತ್ತಲ್ಲ ಅದು ಕೆಳಗೆ ಸೆಟ್ಲಾಗುತ್ತೆ. ಈಗ ಇದಕ್ಕೆ 2-3 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಕುಟ್ಟಿ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೋದ್ರಿಂದ ತುಪ್ಪ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಹಾಗೆ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ ತುಪ್ಪದ್ದು. ಆದ್ದರಿಂದ ಇದನ್ನೆಲ್ಲ ಖಂಡಿತವಾಗಲೇ ಹಾಕಲೇಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ನೀವು ಸಪ್ರೇಟ್ ಆಗ್ತಾ ಇದೆ ತುಪ್ಪ, ವೇಸ್ಟ್ ಎಲ್ಲ ಕೆಳಗೆ ಕೂರಲಿಕ್ಕೆ ಶುರು ಆಗುತ್ತೆ. ಹಾಗೆ ನಿಮಗೆ ವಿಡಿಯೋ ಯಾವ ರೀತಿ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ಕೀ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ದೆ ನೋಡಿ, ಎಲೆ ವೀಳ್ಯದೆಲೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿದ ತಕ್ಷಣವೇ ತುಪ್ಪದಲ್ಲಿ ಸ್ಮೆಲ್ ಬರಲಿಕ್ಕೆ ಶುರು ಆಗುತ್ತೆ, ಮನೆ ತುಂಬ ಸ್ಮೆಲ್ ಹರಡ್ಕೊಂಬಿಡುತ್ತೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರಲಿಕ್ಕೆ ಶುರು ಆಗುತ್ತೆ ತುಪ್ಪದ್ದು. ಇದನ್ನು ಖಂಡಿತ ವೀಳ್ಯದೆಲೆನ ಹಾಕಲೇಬೇಕು. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಕೈಯಾಡಿಬಿಟ್ಟು ಮತ್ತೆ ಇನ್ನೂ ಅರ್ಧ ಆದಷ್ಟು ಇದನ್ನು ಕಾಯಿಸ್ತಾ ಹೋಗಬೇಕು. ಇದಿನ್ನೂ ಪೂರ್ತಿ ಕಲರ್ ಚೇಂಜ್ ಆಗಿ ತುಪ್ಪ ಸಪ್ರೇಟ್ ಆಗುತ್ತೆ, ಈ ವೇಸ್ಟ್ ಎಲ್ಲ ಇದೆಯಲ್ಲ ಕೆಳಗೆ ಕೂರುತ್ತೆ, ಅಲ್ಲಿ ತನಕನೂ ಇದನ್ನು ಕಾಯಿಸ್ತಾ ಹೋಗಬೇಕು. ಇದನ್ನೆಲ್ಲ ಮಾಡಬೇಕಾದ್ರೆ ಉರಿ ಸಣ್ಣದಾಗೇ ಇರಲಿ, ಜೋರಾಗಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ ತುಪ್ಪ. ಅದರಿಂದ ಪದೇ ಪದೇ ಹೇಳ್ತಾ ಇದ್ದೇನೆ. ನೋಡಿ ಈಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ ನಂದು ತುಪ್ಪ, ಎಲೆ ಎಲ್ಲ ಕಲರ್ ಚೇಂಜ್ ಆಗಿದೆ. ಅಲ್ಲಿ ತನಕ ಇದನ್ನು ನಿಧಾನಕ್ಕೆ ಉರಿಯಲ್ಲೇ ಬೇಯಿಸ್ತಾ ಕಾಯಿಸ್ತಾ ಹೋಗಬೇಕು. ಈಗ ಮತ್ತೆ ನೊರೆ ಆಗಲಿಕ್ಕೆ ಶುರು ಆಗುತ್ತೆ, ಇದು ತುಪ್ಪ ಆಗಬೇಕಾದ್ರೆ ಲಾಸ್ಟಿಗೆ ಈ ರೀತಿ ನೊರೆ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ನೊರೆ ಬರ್ತಾ ಇದೆ ಅಂತೇಳಿ. ನಾನೀಗ ಸ್ಟವನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ಇದು ತಣ್ಣಗಾದಮೇಲೆ ನಮಗೆ ಬೇಕಾದ ಬಾಕ್ಸಿಗೆ ಇದನ್ನು ಸೋಸ್ಕೊಂಡ್ಬಿಟ್ಟು ತಗೋಬೇಕಾಗುತ್ತೆ. ನೋಡಿ ಈಗ ಸ್ವಲ್ಪ ತಣ್ಣಗಾಗಿದೆ, ತುಪ್ಪ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಒಂದು ಬಾಕ್ಸಿಗೆ ಸೋಸ್ ತಗೋತೀನಿ.
ಮಾಡಿದ ತಕ್ಷಣವೇ ಇದನ್ನು ಸೋಸಿಬಿಡಬೇಕು. ಆಗ ಮರಳು ಮರಳಾಗಿ ತುಪ್ಪ ಚೆನ್ನಾಗಿ ಬರುತ್ತೆ. ತುಂಬ ಹೊತ್ತು ಬಿಟ್ಟು ಆಮೇಲೆ ಸೋಸ್ಲಿಕ್ಕೆ ಹೋದರೆ ಅದು ಗಟ್ಟಿ ಆಗಿರುತ್ತೆ. ಅದರಿಂದ ಬಿಸಿ ಇದ್ದಾಗೇ, ಸ್ವಲ್ಪ ತಣ್ಣಗಾದಮೇಲೆ ಬಿಸಿ ಇದ್ದಾಗಲೇ ಇದನ್ನು ಸೋಸ್ಕೊಂಡ್ಬಿಡಬೇಕು. ನಿಮಗೆ ವಿಡಿಯೋ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್.